Let's get the sketch. ರಾಮಾಚಾರಿ ವೈಶಾಖ ಅವರ ಹವ ಸೊ ಎಸ್, ನಾವು ಬೆಳಿಗ್ಗೆ ರೀಚ್ ಆಗಿ ಚಹಾ ಕುಡಿದು ಎಲ್ಲರೂ ರೆಡಿಯಾಗಿ ದೇವಸ್ಥಾನಕ್ಕೆ ಬಂದ್ವಿ. ದೇವಸ್ಥಾನಕ್ಕೆ ದರ್ಶನ ಮಾಡಿಕೊಂಡು ನಾವು ಪ್ರತಿ ಸಲ ಬಂದಾಗಲೂ ಮಠದಾಗ ಏನರ ಒಂದು ರಿನೋವೇಷನ್ ನಡೀತಿರ್ತದೆ, ಏನರ ಒಂದು ಚೇಂಜಸ್ ಆಗ್ತಾನೆ ಇರ್ತವೆ. ಪಟ್ ಅಂತೇಳಿ ದರ್ಶನ ಮುಗಿಸ್ಕೊಂಡ್ವಿ, ನಾಷ್ಟ ಮುಗಿಸ್ಕೊಂಡ್ವಿ, ಆಮೇಲೆ ಮತ್ತೆ ವಾಪಸ್ ಮಠದ ಕಡೆ ನಡ್ಕೋತಾ ಹೊಂಟ್ವಿ. ಸೊ ಇದು ಹಿಂಗೆ ಕಾಣಿಸ್ತದೆ ಈಗ, ಮೊದಲೆಲ್ಲ ಏನೇನೋ ಇರ್ತಿತ್ತು, ಈಗೆಲ್ಲ ಭಾಳ ಚೇಂಜಸ್ ಆಗ್ಯಾವ ಹೊರಗಡೆ ಸಹಿತ. You know who is this? Same Venugopal. So darshana aagi nashta aagi swalpa rest maadigattevi, aamele ond swalpa nam kaiyalli enad seva adu maadtevi. And ivattu nam sahakari team avaru ondu poster release maadara, ellaru nodri nodri, miss maadbadri. Yenaru bandara nodri nan jothe torsa ellaru ille nam mani bandara ille attu nodi le hi maadattu. ಇಲ್ಲಿ ಅಪ್ಪ ಬಂದಾರು, ಟೋಟಲ್ 15 ಜನ. ಅತ್ತು ಎಲ್ಲಿ ಬಂದಿ, ಎಲ್ಲಿ ಬಂದಿ ಅತ್ತು? ಶಂಭು, ಶಂಭು ಆರಾಮಿದ್ರೇನ್ರಿ? ಅತ್ತು, ಏ ಅತ್ತು, ಏನ್ ಮಾಡತ್ತೀವೋ? ಎಷ್ಟು ಫ್ಲೆಕ್ಸಿಬಲ್ ಅದ ತೋರ್ಸದ ನಾವು. ರಾಮಾಚಾರಿ ವೈಶಾಖ ಅವರ ಹವ ಸೊ ನಾವು ಎಲ್ಲ ಸೇವಾ ಮುಗಿಸಿ ಪ್ರಸಾದ ಎಲ್ಲ ಕಟ್ಟಿ ಊಟಕ್ಕೆ ಬಂದ್ವಿ. ಇದು ಊಟದ ಹಾಲು, ಇದು ಏನು ನೋಡ್ಲಿಕ್ಕೆ ಹತ್ತಿರಲ್ಲ, ಇದು ಜನರಲ್ ಊಟದ ಹಾಲು. ಇಲ್ಲಿ ಎಲ್ಲೂ ನೀವು ಶರ್ಟ್ ತೆಗಿಬೇಕು ಅಂತೇನು ಇರಂಗಿಲ್ಲ. ಸೊ ಹಿಂಗಾಗಿ ನಾವಿಲ್ಲಿ ಬರ್ತೀವಿ, ನಾವು ಮೊದಲಿಂದನೂ ಇಲ್ಲಿಗೆ ಬರೋದು. ನಾವೆಲ್ಲರೂ ಪಂಚಮುಖಿ ಬಿಚ್ಚೋಳೆ ದರ್ಶನಕ್ಕೆ ಹೋಗ್ತಾ ಇದೀವಿ. ನಾವು ಆಕ್ಚುಲಿ ನೋಡೇ ಒಂದ್ಸತಿ ಎಲ್ಲಾನು, ಎರಡು ವರ್ಷ ಮೂರು ವರ್ಷಕ್ಕೆ ಒಮ್ಮೆ ಹೋಗ್ತಿರ್ತೀವಿ, ಅವಾಗ ಮರಿಬಾರ್ದು ಅಂತೇಳಿ. ವರ್ಷ ಬಂದ್ರು ಒಂದ್ ಎರಡು ವರ್ಷಕ್ಕೆ ಒಂದ್ಸತಿ ಹೋಗ್ತೀವಿ. ಬ್ರೀಚ್ ಹೊಡಿಲಿಕ್ಕೆ ಲೈಟ್ ವೇರಿಯೇಷನ್ ಆಗ್ತಾ ಇದೆ ಫ್ರೆಂಡ್ಸ್, ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ಅದು ನನ್ನ ಬೆಸ್ಟ್ ಫ್ರೆಂಡ್ ಬಿಲ್ಡರ್ ಅಂಕಿತ್ ದೇಶಪಾಂಡೆ.
ಒಂದಿಷ್ಟು ಜೂಮ್ ನಾಗ ತೋರಿಸಿದ್ರೆ ಮನೆ ಹೆದರ್ತಾರ, ಪ್ಲೀಸ್ ತೋರಿಸ್ಬಿಡ. ಎಲ್ಲಿ ಬಂದೆ ಯಶು? ಅಭಯ ಆಂಜನೇಯ ದೇವಸ್ಥಾನ ಹೊಸದಾಗ. ಸೊ ಎಸ್, ನಾವು ಬಂದಿದ್ದು ಫಸ್ಟ್ ಬಿಚ್ಚಾಲಿಗೆ. ಇಲ್ಲಿ ಏಕಶಿಲಾ ಬೃಂದಾವನ ಅದ ರಾಯರದು, ಅದನ್ನ ಪ್ರತಿಷ್ಠಾಪನೆ ಮಾಡಿದ್ದು ಅಪ್ಪಣಾಚಾರ್ಯರು. ಇನ್ನೂ ಹೆಚ್ಚು ಹೆಚ್ಚು ಇನ್ಫಾರ್ಮೇಶನ್ನು ಇಲ್ಲಿ ಒಬ್ರು ಪೂಜಾರಿ ಇದಾರ, ಅವರ ಕೊಡ್ತಾರ. ಆಕ್ಚುಲಿ ಅದನ್ನಂದ್ರ ಬಂದಂತಹ ಪ್ರತಿಯೊಂದು ಭಕ್ತಾದಿಗಳಿಗಾಗಿರ್ಬೋದು ಅಥವಾ ಟೂರಿಸ್ಟ್ಗಳಿಗಾಗಿರ್ಬೋದು, ಇಲ್ಲಿ ಹಿಂದಿನ ಕಥೆಯನ್ನ ಹೇಳೋದು ಅವರ ಒಂದು ಸಂಪ್ರದಾಯ. ನಾವು ಭಾಳ ವರ್ಷದಿಂದ ಅವ್ರು ನೋಡ್ಲಿಕ್ಕತ್ತೀವಿ, ಆಮೇಲೆ ಅವರ ಹೇಳ್ಕೊತ ಬರ್ತಾರ, ಭಾಳ ಚಂದ ಹೇಳ್ತಾರ. ಇದು ನದಿ ನೀರು, ಇಲ್ಲಿ ಇನ್ನೂ ಹೆಚ್ಚಾನ ಹೆಚ್ಚು ವಿಶೇಷಗಳವ, ಅವ್ರ ಬಾಯಿಂದ ಕೇಳಿದ್ರನ್ನ ಒಳ್ಳೇದು. ಇನ್ನೊಂದು ಏನಪ್ಪ ಅಂತಂತಂದ್ರೆ, ಇಲ್ಲೇ ರಾಘವೇಂದ್ರ ಸ್ವಾಮಿಗಳು 13 ವರ್ಷ ತಪಸ್ಸು ಮಾಡ್ಯಾರ. ಇಲ್ಲಷ್ಟೇ ತಪಸ್ಸು ಮಾಡಿಲ್ಲ, ಇನ್ನೂ ಒಂದು ಬೇರೆ ಕಡೆನೂ ತಪಸ್ಸು ಮಾಡ್ಯಾರ ರಾಯರು. ಎಲ್ಲೇ ನಮ್ಮ ಮಂತ್ರಾಲಯಕ್ಕೆ ಹೋಗೋಕ್ಕಿಂತ ಮುಂಚೆ ನಮ್ಮ ವಿಡಿಯೋ ಪೂರ್ತಿ ನೋಡ್ಕೊತಾ ಹೋದ್ರಿ ಅಂತಂದ್ರೆ ಇನ್ನೊಂದು ಕಡೆ ಎಲ್ಲಿ ತಪಸ್ಸು ಮಾಡ್ಯಾರ ಅನ್ನೋದು ನಿಮಗೆ ನಾವು ಹೇಳ್ತೀವಿ, ಆಮೇಲೆ ಆ ಜಾಗನೂ ತೋರಿಸ್ತೀವಿ, ಬರ್ರಿ. ಆಂಜನೇಯ ಸ್ವಾಮಿ ಕಾಣ್ತಾ ಇದೆ ನಿಮ್ಗೆ. ಅಭಿಷೇಕ ಮಾಡ್ತಾ ಇದ್ದಾರೆ, ಅಭಿಷೇಕ ಮಾಡಿರ್ತಕ್ಕಂತ ದೀಪವನ್ನ ಅಪ್ಪಣಾದ್ರಗೆ ಪ್ರೋಕ್ಷಣೆ ಮಾಡ್ತಾ ಬಿಸಿ ಬಿಸಿಯಾಗಿ ಅನ್ನ ಆಗ್ತಾ ಇತ್ತು. ಆ ತಾಣಕ್ಕೆ ಭಿಕ್ಷ ಲಯ ಅಂದ್ರೆ ಮಕ್ಕಳೆಲ್ಲ ತಗೊಂಡ್ಬರೋ ಭಿಕ್ಷ, ಲಯಾಮಿನ್ ಸಂಸ್ಕೃತದ ಬೆಂಕಿ ಅಂತ ಹೇಳ್ತಾರೆ. ರಾಘವೇಂದ್ರ ಸ್ವಾಮಿ ಅವರು ಇಲ್ಲಿ ಬಂದು 13 ವರ್ಷಗಳ ಕಾಲ ಇಲ್ಲೇ ಇದ್ರು ಅಪ್ಪಣಾಚಾರ ಜೊತೆಯಲ್ಲಿ. ಆ 13 ವರ್ಷ ಇದ್ದ ಕಾಲದಲ್ಲಿ ಈ ಬೃಂದಾವನ ಕಾಣ್ತಾ ಇದೆ ನಿಮ್ಗೆ. ಈ ಜಾಗದಲ್ಲಿ ಸಾಕ್ಷಾತ್ ರಾಯರು ಕೂತ್ಕೊಂಡ್ಬಿಟ್ಟು 13 ವರ್ಷಗಳ ಕಾಲ ಹೋಮ ಜಪ ತಪ ಮಾಡತಕ್ಕಂಥ ಸ್ಥಳ. ಇದಕ್ಕೊಂದು ಮಾಮೂಲಿ ಜಾಗ ಅನ್ಕೋಬೇಡಿ, ತುಂಬಾ ಜಾಗೃತವಾದ ಸ್ಥಳ ಇದು. ಇದಕ್ಕೊಂದು ಏಕಶಿಲಾ ಬೃಂದಾವನ ಅಂತ ಹೇಳ್ತಾರೆ. ಏಕಶಿಲಾ ಅಂದ್ರೆ ಒಂದೇ ಕಲ್ಲಲ್ಲಿ ಮಾಡಿರ್ತಕ್ಕಂಥ ಬೃಂದಾವನ. ಚೆನ್ನಾಗಿ ನೋಡಿ, ಒಂದೇ ಕಲ್ಲು. ಈಗ ನೋಡ್ತಕ್ಕಂಥ ಬೃಂದಾವನ ಅಪ್ಪಣ್ಣಾಚ ಬೃಂದಾವನ ಅಲ್ಲ ಇದು. ಅಪ್ಪಣ್ಣಾಚ ಪ್ರತಿಷ್ಠಾಪನೆ ಮಾಡಿದ ರಾಯರ ಬೃಂದಾವನ. ಇವತ್ತಿಗೂ ಬೆಳಿಗ್ಗೆ 4:30 ಸುಮಾರು ಅಪ್ಪಣ್ಣಾಚರ ಮತ್ತು ರಾಯರು ಇಲ್ಲಿ ಬಂದು ಇವತ್ತಿಗೂ ಸ್ನಾನ ಮಾಡಿ ಹೋಗ್ತಾರೆ ಅಂತ ಪ್ರತೀತಿ ಇದೆ. ಇವೆಲ್ಲ ಟಿವಿ ಸೀರಿಯಲ್ ನೋಡಿರ್ಬೋದು, ಅಪ್ಪಣ್ಣಾಚರ ಬರ್ತಾ ಇರ್ತಾರೆ ಜಾರಿ ಬಿಟ್ಟು ನೋಡಿರ್ಬೋದು. ಆ ಜಾಗ ಇದೇ ಜಾಗನೇ ಅಂತ ಹಾರಕೊಂಡು ಇಲ್ಲಿಂದ ಅಪ್ಪಣಾಚರ ಮಂತ್ರಾಲಯಕ್ಕೆ ಹೋದರೆ ಮಂತ್ರಾಲಯ ಬೃಂದಾವನ ಕಂಪ್ಲೀಟ್ ಮುಗಿದೋಗಿರುತ್ತೆ. ಆ ಬೃಂದಾವನಗಳು ಕ್ಷಣವೇ ಅಪ್ಪಣಾಚರ ಮೂರ್ಚು ಕೆಳಗಡೆ ಬೀಳ್ತಾರೆ. ಆಗ ರಾಘವೇಂದ್ರ ಸ್ವಾಮಿಗಳು ಬೃಂದಾವನ ಒಳಗಿಂದ ಹೇಳ್ತಾರೆ, ಅಪ್ಪಣ ಪ್ರತಿನಿತ್ಯ ನನ್ನ ದರ್ಶನಕ್ಕೆ ಮಂತ್ರಾಲಯ ಬರಬೇಡ. ನಾನು 13 ವರ್ಷಗಳ ಕಾಲ ಇಲ್ಲಿ ಕೂತ್ಕೊಂಡು ಹೋಮ ಜಪ ತಪ ಮಾಡ್ತಾ ಇದ್ದ ಬಿಚ್ಚಾಲಿ ಒಳಗೆ. ಆ ಜಾಗದಲ್ಲಿ ಬೃಂದಾವನ ಪ್ರತಿಷ್ಠಾಪನೆ ಮಾಡೋದು ನಿನ್ನ ಜಾಗಕ್ಕೆ ನಾನೇ ಬರ್ತೇನೆ ಅಂತ ಹೇಳಿದಾಗ ತಿರ್ಗಾ ಅಪ್ಪಣ್ಣಾಚರಲ್ಲಿಂದಲಿಗೆ ಬಂದು ಏಕಶಿಲಾ ಬೃಂದಾವನ ಪ್ರತಿಷ್ಠಾಪನೆ ಮಾಡಿದ್ರೆ ಜ್ಯೋತಿ ರೂಪದಲ್ಲಿ ಬಂದು ಅಪ್ಪಣ್ಣಾಚರಿ ದರ್ಶನ ಕೊಟ್ಟರು. ರಾಯರಿಗೆ ಪ್ರತಿನಿತ್ಯ ಊಟ ಮಾಡೋ ಸಮಯದಲ್ಲಿ ಕಡ್ಲಿ ಬೆಳೆ ಚಟ್ನಿ ಮತ್ತು ಮಸ್ತಿ ಕಡೆ ಬಂದ್ರೆ ತುಂಬಾ ಇಷ್ಟ. ಆ್ಯಂಡ್ ಎಸ್, ಬಿಚ್ಚಾಲೆಯಿಂದ ನಾವು ಬಂದಿದ್ದು ಅಪ್ಪಣಾಚಾರ್ಯರ ಮನೆಗೆ. ಅಂದ್ರೆ ಅಪ್ಪಣಾಚಾರ್ಯರು ಇದ್ದಂತಹ ಜಾಗ ಇದು. ಈಗ ಗೌರ್ಮೆಂಟ್ನವರು ರಿನೋವೇಷನ್ ಮಾಡ್ಯಾರ, ಅಂದ್ರೆ ಮೊದ್ಲು ಹೆಂಗಿತ್ತು ಹಂಗದಂತಲ್ಲ. ಬಟ್ ಟೂರಿಸ್ಟ್ಗಳಿಗೆ ಆಗಲಿ ಎಲ್ಲ ಭಕ್ತಾದಿಗಳಿಗಾಗಲಿ ತೋರಿಸ್ಲಿಕ್ಕೆ ಅದು ಇದ್ರ ಬಗ್ಗೆ ಹೇಳಲಿಕ್ಕೆ ಇದ್ರ ಬಗ್ಗೆ ಅರಿವಿರಲಿ ಅಂಥೇಳಿ ಅದನ್ನು ನೀಟಾಗಿ ರಿನೋವೇಟ್ ಮಾಡ್ಯಾರ. ಸೊ ಈ ಜಾಗ ಏನು ನೋಡ್ಲಿಕ್ಕತ್ತೀರಿ ನೀವು, ಇಲ್ಲಿ ರಾಯರು ವಿಶ್ರಾಂತಿ ಪಡಿತಿದ್ರು ಅಂಥೇಳಿ ಹೇಳ್ತಾರ. ಈ ಮನೆ ಒಳಗೆ ರಾಯರದು ಹಳೇ ಫೋಟೋ, ಒರಿಜಿನಲ್ ಫೋಟೋ ಅದ.
ನೀವು ಇತ್ತೀಚೆಗೆ ಫೇಸ್ಬುಕ್ದಾಗ ಆಗಿರ್ಬೋದು, ಸೋಷಿಯಲ್ ಮೀಡಿಯಾದಾಗ ಆಗಿರ್ಬೋದು, ಆ ಫೋಟೋ ವೈರಲ್ ಆಗಿದ್ದು ನೋಡಿದ್ರಿ, ಆಮೇಲೆ ಕೆಲವೊಬ್ರು ಫೇಕ್ ಅಂತ ಹೇಳಿದ್ದು ನೋಡಿದ್ರಿ. ಈಗ ಈ ಜಾಗ ಏನು ನೋಡ್ಲಿಕ್ಕೆತ್ತಿರಲ್ಲ, ಇಲ್ಲೇ ನಾಗಪ್ಪ ಇರ್ತಿದ್ದ. ಅಂದ್ರೆ ರಾಯರ್ನ ಕಾಪಾಡಲಿಕ್ಕೆ ಒಂದು ನಾಗರ ಹಾವು ಇಲ್ಲಿ ಇರ್ತಿತ್ತು. ಮೊದಲು ಇಲ್ಲಿ ಹುತ್ತನ್ನು ತೋರಿಸ್ತಿದ್ರು, ಈಗ ಹುತ್ ಕಾಣಿಸ್ವಲ್ತು. ಸೊ ಈ ಜಾಗ ಏನು ನೋಡ್ಲಿಕ್ಕೆತ್ತಿರಲ್ಲ, ಇಲ್ಲೇ ಸಗಣಿಯಿಂದ ಸಾರಿಸಿ ಅದನ್ನು ಶುದ್ಧ ಇಟ್ಟಿರ್ತಾರೆ, ರಂಗೋಲಿ ಹಾಕಿರ್ತಾರೆ. ನೀವು ಮ್ಯಾಲ ಏನು ಫೋಟೋಸ್ ನೋಡ್ಲಿಕ್ಕತ್ತಿರಿ, ಅವೆಲ್ಲ ಮೊದಲಿಂದ ರಾಯರ ಕತೆ ಹೇಳ್ಕೋತ ಬರ್ತಾವೆ, ಫಸ್ಟಿಂದ ಲಾಸ್ಟ್ವರೆಗೂ. ಸೊ ಅಲ್ಲಿಂದ ನಾವು ಮೂವ್ ಆಗಿದ್ದು ಪಂಚಮುಖಿ ದೇವಸ್ಥಾನಕ್ಕೆ. ಪಂಚಮುಖಿ ಅಂದ್ರೆ ಏನು? ಸೊ ಇದು ಪಂಚಮುಖಿ ಹನುಮಪ್ಪನ ದೇವಸ್ಥಾನ. ಇಲ್ಲಿ ಏನಪ್ಪ ಅಂತಂತಂದ್ರೆ, ಗುರುರಾಘವೇಂದ್ರ ಸ್ವಾಮಿಗಳು 12 ವರ್ಷ ತಪಸ್ಸು ಮಾಡ್ಯಾರ. ಆ ತಪಸ್ಸಿಗೆ ಮೆಚ್ಚಿ ಆಂಜನೇಯ ಸ್ವಾಮಿ ಪಂಚಮುಖಿ ರೂಪದಾಗ ಇಲ್ಲೇ ಒಡಮೂಡ್ಯಾರ. ಒಡಮೂಡಿದ್ದೆಲ್ಲ ಶೂಟ್ ಮಾಡ್ಲಿಕ್ಕೆ ಬಿಡಂಗಿಲ್ಲ, ಆ ಫೋಟೋ ಇದ್ರ ತೋರಿಸ್ತೀನಿ ನಿಮ್ಗೆ. ಸೊ ದಿಸ್ ಈಸ್ ಅ ಫ್ಯಾಕ್ಟ್ ಹಿಯರ್. ಇಲ್ಲೇನದಪ್ಪ ಅಂತಂದ್ರೆ, ಆಂಜನೇಯ ಸ್ವಾಮಿ ಬಂದು ರಾಘವೇಂದ್ರ ಸ್ವಾಮಿಗಳ ಜೊತೆ ಮಾತಾಡ್ತಿದ್ರು ಅನ್ನೋದು ಅದ. ಆ ಟೈಮಿಂದ ಒಂದು ಚಪ್ಪಲ್ ಅದ ಆಂಜನೇಯ ಸ್ವಾಮಿ ದೇವದು, ಪ್ರತಿ ವರ್ಷ ಬೆಳೀತದ ಅಂತ ಹೇಳ್ತಾರ. ನೋಡೋಣ ಬರ್ರಿ. ಅಲ್ಲೇ ಬಿಚ್ಚುಲಿ ಒಳಗೆ ಏನು ನೋಡಿದ್ರಲ್ಲ, ಅಪ್ಪನ ಆಚಾರ್ಯರು ರಾಘವೇಂದ್ರ ಸ್ವಾಮಿಗಳಿಗೆ ಇದನ್ನ ಮಾಡ್ತಿದ್ರು ಅಂತ. ಇದ ಕಲ್ ಒಳಗೆ ಅಪ್ಪನಾಚಾರ್ಯರು ಹೋದವರು ಬಂದಿಲ್ಲ ಅಂತದ. ಈ ಕಲ್ ಒಳಗೆ ಹೋಗ್ಯಾರ, ಈ ಕಲ್ ಒಳಗೆ ಹೋಗಿ ಅದೃಶ್ಯರಾಗ್ಯಾರ ಅಂತದ. ಸೊ ಈ ಕಲ್ಲನ್ನ ಅಂದ್ರೆ ಕಲ್ಲು ಬಂಡೆ, ಅಪ್ಪನಾಚಾರ್ಯ ಕಲ್ ಬಂಡೆ ಅಂತಾನೆ ಕರೀತಾರ. ಇಲ್ಲಿ ಬರ್ದಾರ ನೋಡ್ರಿ, ಶ್ರೀ ಪಂಚಮುಖಿ ಚರಿತ್ರೆ ಅಂತ ಬರ್ದಾರ. 16ನೇ ಶತಮಾನದಲ್ಲಿ ಈ ಗುಹೆಯಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳು 12 ವರ್ಷ ತಪಸ್ಸು ಮಾಡಿದ್ದಾರೆ. ಅವರ ತಪಸ್ಸಿಗೆ ಮೆಚ್ಚಿ ಶ್ರೀ ಪಂಚಮುಖಿ ಪ್ರಾಣದೇವರು ಶ್ರೀ ಕೊಲ್ಲಾಪುರ ಮಹಾಲಕ್ಷ್ಮಿ, ತಿರುಪತಿ ವೆಂಕಟೇಶ್ವರ ಸ್ವಾಮಿ ಮತ್ತು ಶ್ರೀ ವಿಘ್ನ ಕೋರ್ಮಾವತಾರದಲ್ಲಿ ಇವರೆಲ್ಲರಿಗೂ ಶ್ರೀ ರಾಘವೇಂದ್ರ ಸ್ವಾಮಿಯವರಿಗೆ ದರ್ಶನ ನೀಡಿದ್ದಾರೆ. ಇವರ ಆಜ್ಞೆಯನ್ನು ತೆಗೆದುಕೊಂಡು ಮಂತ್ರಾಲಯಕ್ಕೆ ಹೋಗಿ ಬೃಂದಾವನಸ್ಥರಾಗಿದ್ದಾರೆ. ಅಂದ್ರೆ ರಾಯರು ಬಿಚ್ಚಾಲಿ ಒಳಗೆ 13 ವರ್ಷ ತಪಸ್ಸು ಮಾಡಿ ಇಲ್ಲಿ 12 ವರ್ಷ ತಪಸ್ಸು ಮಾಡಿ ಇವ್ರಿಗೆ ಇವ್ರನ್ನೆಲ್ಲ ಸಿದ್ಧಿ ಪಡ್ಕೊಂಡು ಆಮೇಲೆ ಅಲ್ಲಿ ಹೋಗಿ ಅಂದ್ರೆ ಮಂತ್ರಾಲಯಕ್ಕೆ ಹೋಗಿ ಬೃಂದಾವನಸ್ಥರಾಗ್ಯಾರ ಅಂತ ಇದ್ರಾಗ ಬರ್ದಾರ. ಆಮೇಲೆ ಇದು ಆ್ಯಕ್ಚುಯಲ್ ಹಿಸ್ಟ್ರಿ. ಸೊ ಇದು ಪಂಚಮುಖಿ ಪಾದರಕ್ಷೆಗಳು ಅಂಥೇಳಿ. ಇಲ್ಲಿ ಅಂದ್ರೆ ಹನುಮಂತ ದೇವರು ರಾಘವೇಂದ್ರ ಸ್ವಾಮಿಗಳನ್ನು ಭೇಟಿ ಆಗ್ಲಿಕ್ಕೆ ಬರ್ತಿದ್ರಲ್ಲ, ಅವಾಗ ಹಾಕಿಕೊಳ್ಳುತ್ತಿದ್ದ ಪಾದರಕ್ಷೆಗಳು ಅಂತ ಹೇಳ್ತಾರೆ. ಎರಡು ಕಡೆ ಇಟ್ಟಾರ, ನನಗೂ ಕನ್ಫ್ಯೂಸ್ ಆಗ್ಲಿಕ್ಕತ್ತದೆ ಈಗ ಯಾವುದು ಒರಿಜಿನಲು ಅಥವಾ ಪ್ರತಿ ವರ್ಷ ಏನು ಮಾಡಿರ್ತಾರಂತ. ಇಲ್ಲೇನು ನೋಡ್ಲಿಕ್ಕತ್ತಿರಲ್ಲ, ಬೆಡ್ ಆ್ಯಂಡ್ ಪಿಲ್ಲೋ, ಹಾಸಿಗೆ ಮತ್ತು ದಿಂಬು ಅಂಥೇಳಿ. ಆಂಜನೇಯ ಸ್ವಾಮಿ ರಾಘವೇಂದ್ರ ಸ್ವಾಮಿಗಳನ್ನು ಮೀಟ್ ಆಗ್ಲಿಕ್ಕೆ ಬಂದಾಗ ಅದನ್ನು ಹಾಸಿಗೆ ಹಾಗೂ ಪಿಲ್ಲಾಗಿ ಬಳಸ್ತಿದ್ರು ಅಂಥೇಳಿ. ಇದು ಪುಷ್ಪಕ ವಿಮಾನ, ನ್ಯಾಚುರಲ್ ಏರಿಯಲ್ ವೆಹಿಕಲ್ ಅಂತಂದಾರ. ಬಟ್ ಇದು ಯಾವ ಕಡೆಯಿಂದ ನೋಡಿದ್ರು ನಂಗೆ ಹಂಗೆ ಅನ್ಸಂಗಿಲ್ಲ, ಬಟ್ ಆ ಕಾಲದ ಹೆಂಗಿತ್ತೋ ಗೊತ್ತಿಲ್ಲ. ಸೊ ಎಸ್, ಇವತ್ತಿಗೆ ನಾವು ಪಂಚಮುಖಿ ದೇವಸ್ಥಾನ, ಬಿಚ್ಚೋಲೆಗೆ, ಆಮೇಲೆ ಇನ್ನೊಂದೆಲ್ಲ ಅಪ್ಪಣಾಚಾರ್ಯ ಮನೆ ಎಲ್ಲ ಕಡೆ ಹೋಗಿ ನಮ್ಮ ಮಂತ್ರಾಲಯದ ಏನದು ಟ್ರಿಪ್ ನ ಮುಗಿಸ್ಲಿಕ್ಕೆ ಇಯರ್ಲಿ ಟ್ರಿಪ್ ಮುಗಿಸಿದ್ವಿ. ಇದನ್ನ ಆಕ್ಚುಲಿ ನಾವು ಪ್ರತಿ ವರ್ಷ ಮಾಡಂಗಿಲ್ಲ, ಯಾರ ಒಬ್ರು ಹೊಸದಾಗಿ ಜಾಯ್ನ್ ಆದ್ರೆ ನಾವು ಈ ಕಡೆ ಎಲ್ಲ ಬರ್ತೀವಿಲ್ಲ ಅಂದ್ರೆ ಬರೀ ಮಂತ್ರಾಲಯಕ್ಕೆ ಹೋಗಿ ವಾಪಸ್ ಬಂದ್ಬಿಡ್ತೀವಿ. ಇದೇನಂತ ಡೀಟೇಲ್ಡ್ ಅಂತಲ್ಲ, ಎಲ್ಲೆಲ್ಲಿ ಹೋಗಿದ್ವಿ ಅಂತೇಳಿ ಸುಮ್ಮನೆ ಹಂಗ ಒಂದ್ ಜಲಕ್ಕೆ ಯಾರಿಗೆ ಏನು ಗೊತ್ತಿರಂಗಿಲ್ಲ ಅವ್ರು ಬಂದು ನೋಡ್ಬೋದು. ಯಾಕಂದ್ರೆ ಮಂತ್ರಾಲಯಕ್ಕೆ ಬಂದ್ರೆ ಬರೀ ಮಂತ್ರಾಲಯ ವಾಪಸ್ ಬಂದ್ಬಿಟ್ಟಿರ್ತಾರ, ಆಜು ಬಾಜು ಏನದಂತ ಬಹಳ ಜನಕ್ಕೆ ಗೊತ್ತಿರಲ್ಲ. ಸೊ ಆಕ್ಚುಲಿ ಇರೋದ ಒಂದ್ ಮೂರ್ ಜಾಗ, ಒಂದ್ ಬಿಚ್ಚೋಲೆ ಅಂತ ಹೇಳಿ, ಅಲ್ಲಿ ಅಪ್ಪನಾಚಾರ್ಯ ಆಮೇಲೆ ರಾಯರು ತಪಸ್ ಮಾಡಿದ ಜಾಗ, ಅದಾದ್ಮೇಲೆ ಇದು ಪಂಚಮುಖಿ, ಇಲ್ಲಿ ತಪಸ್ ಮಾಡ್ಯಾರ 12 ವರ್ಷ. ಆಮೇಲೆ ಅಪ್ಪಣಾಚಾರ್ಯರ ಮನೆ ಅಂದ್ರೆ ಎಲ್ಲಿ ನಮ್ಮ ರಾಯರು ವಿಶ್ರಾಂತಿ ಪಡ್ಕೊತಿದ್ರು ಆ ಜಾಗ. ನಾಗಪ್ಪ ಬರ್ತಿದ್ರು ಅಂತ ಅಲ್ಲಿ, ಅಂದ್ರೆ ಹಾವು ಬರ್ತಿತ್ತಂತ ಯಾವಾಗ್ಲೂ ಕಾಯ್ಲಿಕ್ಕೆ ನಮ್ಮ ರಾಯರ್ನ. ಸೊ ಹಿಂಗ ಒಂದಿಷ್ಟು ಕತೆಗಳವ, ಅಷ್ಟು ಡೀಟೇಲ್ ಆಗಿ ಏನ್ ತೋರಿಸಿಲ್ಲ, ಅಷ್ಟ ನಾರ್ಮಲ್ ಆಗಿ ಒಂದಿಷ್ಟು ಶಾರ್ಟ್ಸ್ ತೆಗೆದಿವಿ. ಹೆಚ್ಚಾನ ಹೆಚ್ಚು ನಾನು ಹಿಡ್ತಿ, ನನ್ ಸರ್ಪ್ರೈಸ್ ವಿಡಿಯೋ ಮಾಡ್ಲಿಕ್ಕೆ ಏನ್ ಮಾಡಲ್ಲ ನನಗೆ ಗೊತ್ತಿಲ್ಲ. ಇದು ಲಾಸ್ಟ್ ವಿಡಿಯೋ ನಾನು ಮಾಡ್ಲಿಕ್ಕೆ ನಾನು, ಯಾಕಂದ್ರೆ ಉಳಿದಿದ್ದ ಫುಟೇಜ್ ಎಲ್ಲ ಈಕಿನ ಮೊಬೈಲ್ದಾಗವ. ಸೊ ವಿ ಆರ್ ಸೈನಿಂಗ್ ಆಫ್, ಥ್ಯಾಂಕ್ ಯು, ಥ್ಯಾಂಕ್ ಯು ಸೋ ಮಚ್. ಯಾರ್ಯಾರು ವಿಶ್ ಮಾಡಿದ್ರಿ ನನಗೆ, ಎಲ್ಲರೂ ಎಲ್ಲರಿಗೂ ನಾನು ಕೃತಜ್ಞನಾಗಿದ್ದೀನಿ. ಥ್ಯಾಂಕ್ ಯು ಸೋ ಮಚ್ ಐಶು ಫಾರ್ ದಿಸ್ ಬ್ಯೂಟಿಫುಲ್ ಬರ್ತ್ಡೇ. 30 ವರ್ಷ ಕಂಪ್ಲೀಟ್ ಆಗಿದೆ ಅಂತ ಇಡೀ ಯೂಟ್ಯೂಬರ್ಸ್ಗೆ ಎಲ್ಲರಿಗೂ ತಿಳಿಸಿ ತಿಳಿಸಿ ಕೂಗಿ ಕೂಗಿ ಹೇಳಿದ್ದಕ್ಕೆ ಥ್ಯಾಂಕ್ ಯು ಸೋ ಮಚ್. ಬಾ ಬಾಯ್. ನಮ್ದು ಈ ಪುಟ್ಟ ಲಾಗ್ ಚಿಕ್ಕ ಲಾಗ್ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.